ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡೋದು ಇವಾಗ 1 ಗಂಟೆ ಆಯಿತು. ಶೌರ್ಯ ಬೇಗನೆ ಮಲ್ಕೊಂಡಿದ್ದಾನೆ, 11:30 ಹಾಗೆ ಮಲ್ಕೊಂಡಿದ್ದಾನೆ. ವ್ಲಾಗ್ ಯಾಕೆ ಶುರು ಮಾಡೋದು ಲೇಟ್ ಆಯಿತು ಅಂದರೆ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಕೆಲಸ ಕೂಡ ಆಗಿರಲಿಲ್ಲ. ಹಾಗಾಗಿ ಚಾರ್ಜ್ ಹಾಕಿಬಿಟ್ಟು ಕೆಲಸ ಎಲ್ಲ ಮಾಡಿ ಬಂದೆ. ಇನ್ನು ದನಗಳಿಗೆಲ್ಲ ಹಾಕಲಿಕ್ಕೆ ಉಂಟು. ಹಾಗೆ ಬಾವಿಕಟ್ಟೆಯಲ್ಲಿ ತುಂಬ ಚಾಲ್ಬಾಗಿತ್ತು. ಚಾಲ್ಬ್ ಅಂದರೆ ಕೆಲವರು ಪಾಚಿ ಅಂತ ಕರೀತಾರೆ, ನಾವು ಚಾಲ್ಬ್ ಅಂತ ಕರಿತೀವಿ. ತುಂಬ ಆಗಿತ್ತು. ಶೌರ್ಯ ಅವಾಗವಾಗ ಬೀಳ್ತಾ ಇರ್ತಾನೆ, ಅದಕ್ಕೆ ಅವನಿನ್ನು ಮಲ್ಕೊಂಡಿದ್ದಾನಲ್ಲ, ಹಾಗೂ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಕೂಡ ಆಗ್ತಾಯಿದೆ. ಅದಕ್ಕೋಸ್ಕರ ಬಾವಿಕಟ್ಟೆ ಎಲ್ಲ ಒಂದು ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ಫುಲ್ ಇಲ್ಲೆಲ್ಲ ಚಾಲ್ಬಾಗಿತ್ತು. ಫುಲ್ ತಿಕ್ಕಿ ಕ್ಲೀನ್ ಮಾಡಿದ್ದೀನಿ. ಇಲ್ಲ ಅಂದರೆ ಇಲ್ಲಿ ಬೀಳ್ತಾ ಇರ್ತಾನೆ ಅವನು. ಸೊ ಹಂಗಾಗಿ ಗುಂಡ, ಹಾಯ್ ಗುಂಡು, ನಿದ್ದೆನಾ? ಫುಲ್ ನಿದ್ದೆನಾ ಗುಂಡುಗೆ? ಫುಲ್ ಮಲ್ಗೋದೇ ಇವನು ಕೆಲಸ. ಇದರಲ್ಲಿ ನೋಡಿ ಇವತ್ತು ಎಷ್ಟು ಹೂ ಬಿಟ್ಟಿದೆಯಲ್ಲ, ಚಿಕ್ಕ ಚಿಕ್ಕದಾಗಿ ಕ್ಯೂಟ್ ಇದೆಯಲ್ಲ. ನಾನು ನಿನ್ನೆ ಕೊಯ್ಲಿಲ್ಲ, ಯಾಕಂದರೆ ಸುಮ್ಮನೆ ಯಾಕೆ 3-4 ಹೂವು ಆಗೋದು, ಅದನ್ನು ಯಾಕೆ ಕೊಯ್ಯೋದಂತ ಕೊಯ್ಲಿಲ್ಲ. ಏಯ್ ಗುಂಡ, ನೋಡಿ ಕ್ಯೂಟ್ ಐಸ್ ಗುಂಡಮ್ಮ. ಗಳಿಗೆಲ್ಲ ಹಾಕಿ ಬರುವ ಒಮ್ಮೆ, ಇಲ್ಲಾಂದರೆ ಶೌರ್ಯ ಎದ್ಬಿಡ್ತಾನೆ. ಎದ್ದರೆ ಅವನು ಸುಮ್ಮನೆ ಇರೋದಿಲ್ಲ, ಜೋಲಿಂದಾನೇ ಹಾರಿಬಿಡ್ತಾನೆ. ಹಾಗಾಗಿ ಬೇಗ ಬೇಗ ಅದೊಂದು ಕೆಲಸ ಮಾಡಿ ಮುಗಿಸಿ ಬರೋಣ. ನೋಡಿ, ಬೆಂಡೆಕಾಯಿ ಗಿಡದಲ್ಲಿ ಎಷ್ಟು ದೊಡ್ಡ ತೆಪ್ಪೆ ನೋಡಿ. ಇದು ತುಂಬ ದಿನಗಳಿಂದ ಇತ್ತಾಯ್ತಾ, ಇದು ಎಲ್ಲಿಗೂ ಹೋಗ್ತಾ ಇಲ್ಲ, ಇಲ್ಲೇ ಉಂಟು. ಅದ್ರ ಕಣ್ಣು ನೋಡಿ ಹೇಗಿದೆ ನೋಡಿ, ಹೇಗಿದೆ ನೋಡಿ ಕಪ್ಪೆ ಕಣ್ಣು. ಊಟ ಎಲ್ಲ ಒಂದಾಯಿತು. ಇವಾಗ ಶೌರ್ಯ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಅವನಿಗೂ ಕೂಡ ಊಟ ಎಲ್ಲ ಮಾಡಿಸಿದ್ದೀನಿ. ಅಲ್ಲಿ ಬೆಕ್ಕಿನ ಜೊತೆ ಆಟ ಆಡ್ತಾ ಇದ್ದಾನೆ ಅವನು. ಇನ್ನು ಅಮ್ಮ ಬರಬೇಕಷ್ಟೇ, 2:15 ಆಯಿತು. ನೋಡ್ಬೇಕು ಫ್ರೆಂಡ್ಸ್, ನಿನ್ನೆ ವ್ಲಾಗ್ನೇ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದರೆ ನಿನ್ನೆ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಬೆನ್ನೋವೆಲ್ಲ ಇದ್ದಿತ್ತು. ಹಾಗಾಗಿ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅದನ್ನೇ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ 1 ಗಂಟೆ ಆಯಿತು. ಶೌರ್ಯ ಇನ್ನೂ ಮಲ್ಕೊಂಡಿದ್ದಾನೆ. ಹಾಗೆ ದನಗಳಿಗೆಲ್ಲ ಹೊಟ್ಟೆಗೆ ಹಾಕಿ ಆಯಿತು. ಇನ್ನು ನಾನು ಹೊಟ್ಟೆಗೆ ಹಾಕ್ಕೊಳ್ಬೇಕು. ಇವತ್ತು ಸಾಂಬಾರು ಬಂದು ನಾನು 1 ಆಲೂಗಡ್ಡೆ, 1 ಟೊಮೊಟೊ, 1 ಈರುಳ್ಳಿ, ಸ್ವಲ್ಪ ತೊಂಡೆಕಾಯಿ, 1 ಬದನೆಕಾಯಿ ಇದೆಲ್ಲ ಹಾಕಿ ಹುಳಿ ಮಾಡಿದೆ. ಇನ್ನು ಊಟ ಮಾಡಬೇಕಷ್ಟೇ. ಮಳೆ ಮೋಡ ಆಗಿದೆ, ಮಳೆ ಬರ್ತಾ ಇಲ್ಲ. ಇಂದು ಹಣ್ಣು ನೋಡಿ, ಪಪ್ಪಳೆ ಹಣ್ಣು ಅಳಿಲೆಲ್ಲ ತಿಂದಾಕಿದೆ. ಇದು ಚೆನ್ನಾಗಿಲ್ಲ, ಹಾಗಾಗಿ ನಾನು ಕೊಯ್ಲಿಲ್ಲ, ಇಲ್ಲಾಂದರೆ ಕೊಯ್ತಾ ಇದ್ದೆ. ಆಯ್ತು. ಇನ್ನು ಶೌರ್ಯನಿಗೆ ಊಟ ಮಾಡಿಸ್ಬೇಕು. ಇನ್ನು ಮಲ್ಕೊಂಡಿದ್ದಾನೆ. ಹಾಗೆ ನಾನು ನಿಮಗೆ ಮೊನ್ನೆ ತಲೆ ಸ್ನಾನ ಮಾಡಿದ್ಮೇಲೆ ಕೂದಲು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಬನ್ನಿ ತೋರಿಸ್ತೀನಿ.
ಎಷ್ಟು ಉದ್ದ ಇದೆ ಅಂತ. ಹಾಗೆ ನಾನು ನಿನ್ನೆ ತಲೆಗೆ ಎಣ್ಣೆ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ತೆಳು ತೋರ್ತಾ ಉಂಟು, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ತೋರ್ತಾ ಇತ್ತು ಕೂದಲೆಲ್ಲ. ನೋಡಿದ್ರಲ್ಲ. ಇದು ಯಾವ ಗಿಡ ಅಂತ ಅಮ್ಮ ಹೇಳಿದ್ಲು, ಹೀರೆಕಾಯಿ ಗಿಡ ಅಂತ. ಹಾಯ್ ಶೌರ್ಯ, ಹಾಯ್ ಹೇಳಲ್ಲ, ಹಾಯ್ ಹೇಳಲ್ಲ, ಹಾಯ್ ಮಾಡ, ಹಾಯ್ ಮಾಡ. ಗಾಡಿ ಬಂದಿತ್ತಲ್ಲೇ, ಗಾಡಿ. ಹೌದಾ? ಇನ್ನು 3 ಗಂಟೆ ಆಯ್ತು. ಶೌರ್ಯ ಹೇಳುವಾಗ 2:15 ಆಗಿತ್ತು. ಅವನಿಗೊಂದು ಊಟ ಮಾಡಿಸಿದ್ದೀನಿ. ಇವಾಗ ಅಲ್ಲಿ ಈ ಗದ್ದೆ ಸೈಡಲ್ಲೆಲ್ಲ ಗಾಡಿ ಬಂದಿತ್ತು, ಹಾಗಾಗಿ ನೋಡ್ತಾ ಇದ್ದಾನೆ. ನಮ್ಮ ಅಕ್ಕ ಕೊಡಿಸಿರೋ ರೈನ್ಕೋಟ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಮಗಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಹೇಗೆ ಕಾಣಿಸ್ತಾ ಇದೆ ಅಂತಲೂ ಹೇಳಿ ಆಯಿತಾ. ಕಾಲ ಇತ್ತು. ನಾನಿವಾಗ ಬೇಗ ಮೀನು ಫ್ರೈ ಮಾಡೋಣ ಅಂತ ಎಣ್ಣೆ ಎಲ್ಲ ಕಾಯಲಿಕ್ಕೆ ಇಟ್ಟಿದ್ದೀನಿ, ಎಣ್ಣೆಗೆ ಬಿಡುವ ಅಂತ. ಹಾಗೆ ಟೀ ಕೂಡ ಇಟ್ಟಿದ್ದೀನಿ ಒಂದು ಕಡೆ. ಬೇಗ ಮಾಡಿಬಿಟ್ರೆ ಆಮೇಲೆ ಬೇಗ ಬಟ್ಟೆನೂ ಒಗ್ಬಿಟ್ಟು ಒಂದು ಸ್ವಲ್ಪ ಕಸ ಹೊಡೆದ್ಬಿಟ್ಟು ಒಂದು 5:30 ಒಳಗೆ ಶೌರ್ಯ ಇನ್ನೊಂದು ಸ್ವಲ್ಪ ತಿನ್ನಿಸಿ ಮಲಗಿಸಿದ್ರೆ ಅವನೊಂದು ಅರ್ಧ ಗಂಟೆ ಮಲಗ್ತಾನೆ. ಆವಾಗ ನಾನು ಸ್ವಲ್ಪ ಬಿಸಿನೀರೆಲ್ಲ ಕಾಯಿಸ್ಲಿಕ್ಕೆ ಇರುತ್ತಲ್ಲ, ಕೆಲಸ ಮುಗಿಸಿ ಆಮೇಲೆ ಎಡಿಟಿಂಗ್ ಮಾಡ್ತೀನಿ. ಎಡಿಟಿಂಗ್ ಏನಿಲ್ಲ, ಒಂದು 10-15 ನಿಮಿಷದಲ್ಲಿ ನಂದು ಎಡಿಟಿಂಗ್ ಆಗುತ್ತೆ. ಬನ್ನಿ ಇವಾಗ ಬೇಗ ಮಾಡೋಣ. ಇದೆಲ್ಲ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲೊಂದು ಕಡೆ ಚಹಾ ಕಣ್ಣು ಮಾಡಲಿಕ್ಕೆ ಇಟ್ಟಿದ್ದೀನಿ. ನಾನು ಜಾಸ್ತಿ ಕುಡಿತೀನಿ, ಹಾಗಾಗಿ ಜಾಸ್ತಿ ಇಟ್ಟಿದ್ದೀನಿ. ಅಮ್ಮ ಕೂಡ ಇದ್ದಾಳಲ್ಲ. ಇದು ಮೊನ್ನೆ ಕರೆದಿದ್ದ ಎಣ್ಣೆನೇ, ಅದೇ ಉಂಟು. ಇವಾಗ ಸ್ವಲ್ಪ ಕಾಯಿಲಿ ಎಣ್ಣೆ ಕೂಡ ಕಾದಿದೆ. ಹಾಗೆ ಇಲ್ಲಿ ಮೀನು ಕೂಡ ಮಸಾಲೆ ಹಾಕಿ ಇಟ್ಟಿದ್ದೀನಿ. ಈ ಕಡೆ ರವೆ ಇಟ್ಟಿದ್ದೀನಿ. ಸೊ ನೀರು ಕೂಡ ಆಯಿತು, ಚಿಕ್ಕದಾಯಿತು, ಹಾಗಾಗಿ ಇದನ್ನೇ ಇಟ್ಟಿದ್ದೀನಿ. ಫಸ್ಟ್ ಸ್ಟಾರ್ಟಿಂಗ್ ಒಂದು ಮೀನು ಹಾಕಿದ್ದೀನಿ. ಇದರೆಲ್ಲ ಮೀನು ಫ್ರೈ ಎಲ್ಲ ರೆಡಿಯಾಗಿದೆ. ಇವಾಗ ಗಂಟೆ 6-6:30 ಆಗ್ತಾ ಬಂತು. ಬೇಗ ಎಲ್ಲ ಕೆಲಸ ಮುಗಿಸಿ ಬಂದಿದ್ದೀನಿ. ಇಲ್ಲಾಂದರೆ ಮುಂಚೆನೇ ವ್ಲಾಗ್ ಮಾಡಿದರೆ ಆಮೇಲೆ ನನ್ನ ಮಳೆ ಬಂದರೆ ಕೆಲಸ ಏನೂ ಆಗೋದಿಲ್ಲಲ್ಲ, ಅದಕ್ಕೆ ಬೇಗ ಎಲ್ಲ ಮಾಡಿ ಮುಗಿಸಿ ಬಂದಿದ್ದೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. 2 ದಿನದ ಈ ವ್ಲಾಗ್ ನಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.